ಗಂಗೆಯ ತಟದಲ್ಲಿ ತೇಲಿ ಬಂದ ಆ ಬಂಗಾರದ ಪೆಟ್ಟಿಗೆಯಲ್ಲಿ ಒಂದು ಶಿಶುವಿನ ಭವಿಷ್ಯವಲ್ಲ, ಇಡೀ ಕುರುಕ್ಷೇತ್ರದ ದುರಂತ ಅಡಗಿತ್ತು. ಸೂರ್ಯದೇವನ ತೇಜಸ್ಸನ್ನು ಮೈಗೂಡಿಸಿಕೊಂಡು ಜನ್ಮಜಾತ ಕವಚಕುಂಡಲಗಳೊಂದಿಗೆ ಜನಿಸಿದ ಆ ಮಗು ಕುಂತಿಯ ಮೊದಲ ಮಗನಾಗಿದ್ದರೂ ಲೋಕದ ದೃಷ್ಟಿಯಲ್ಲಿ ಆತ ಕೇವಲ ಒಬ್ಬ ಸೂತಪುತ್ರ. ಕರ್ಣನ ಜೀವನದ ಮೊದಲ ನೋವು ಶುರುವಾಗಿದ್ದೇ ರಂಗಸ್ಥಳದಲ್ಲಿ. ಅಪ್ರತಿಮ ಬಿಲ್ಲುಗಾರಿಕೆಯನ್ನು ಪ್ರದರ್ಶಿಸಿ ಅರ್ಜುನನಿಗೆ ಸವಾಲು ಹಾಕಿದಾಗ, ನೀನು ಯಾರು, ನಿನ್ನ ಕುಲ ಯಾವುದು ಎಂಬ ಪ್ರಶ್ನೆ ಅವನ ಎದೆಗೆ ಬಾಣಕ್ಕಿಂತ ವೇಗವಾಗಿ ಚುಚ್ಚಿತು. ಕ್ಷತ್ರಿಯನಲ್ಲದವನು ಅರ್ಜುನನಿಗೆ ಸಮಾನನಲ್ಲ ಎಂಬ ಸಮಾಜದ ಅವಹೇಳನ ಅವನನ್ನು ದಹಿಸುತ್ತಿತ್ತು. ಆ ಕ್ಷಣದಲ್ಲಿ ದುರ್ಯೋಧನ ನೀಡಿದ ಅಂಗರಾಜ್ಯದ ಪಟ್ಟ ಮತ್ತು ಸ್ನೇಹ ಕರ್ಣನನ್ನು ಅಧರ್ಮದ ಕಡೆಗೆ ನಿಲ್ಲುವಂತೆ ಮಾಡಿತು. ಆದರೆ ಅದು ದ್ರೋಹವಲ್ಲ, ಬದಲಾಗಿ ತನಗೆ ಗೌರವ ನೀಡಿದವನಿಗೆ ತೋರಿಸಿದ ಕೃತಜ್ಞತೆಯಾಗಿತ್ತು. ಶಾಪಗಳ ಸುಳಿ. ಕರ್ಣನ ಸಾಮರ್ಥ್ಯಕ್ಕೆ ಬೆಲೆ ಸಿಗಬಾರದೆಂಬಂತೆ ವಿಧಿಯು ಹಂತಹಂತವಾಗಿ ಅವನನ್ನು ಕಟ್ಟಿಹಾಕಿತು. ಪರಶುರಾಮರ ಶಾಪ. ಬ್ರಾಹ್ಮಣನೆಂದು ಸುಳ್ಳು ಹೇಳಿ ವಿದ್ಯೆ ಕಲಿತಿದ್ದಕ್ಕಾಗಿ ಅನಿವಾರ್ಯವಾಗಿ ಅತಿ ಅಗತ್ಯವಿರುವ ಸಮಯದಲ್ಲಿ ನಿನಗೆ ಬ್ರಹ್ಮಾಸ್ತ್ರದ ಮಂತ್ರ ಮರೆತು ಹೋಗಲಿ ಎಂದು ಗುರುಗಳೇ ಶಾಪವಿತ್ತರು. ಭೂದೇವಿಯ ಶಾಪ. ತಿಳಿಯದೆ ಹಸುವೊಂದನ್ನು ಕೊಂದಿದ್ದಕ್ಕೆ ಸಂಕಷ್ಟದ ಸಮಯದಲ್ಲಿ ನಿನ್ನ ರಥದ ಚಕ್ರವು ಭೂಮಿಯಲ್ಲಿ ಹೂತು ಹೋಗಲಿ ಎಂಬ ಶಾಪ ಅಟ್ಟಿತು. ದಾನಶೂರತ್ವದ ಪರಾಕಾಷ್ಠೆ. ಕರ್ಣನಿಗೆ ತಾನು ಕುಂತಿಪುತ್ರ, ಪಾಂಡವರ ಅಣ್ಣ ಎಂಬ ಸತ್ಯ ತಿಳಿದಾಗ ಯುದ್ಧ ಸಮೀಪಿಸಿತ್ತು. ಕೃಷ್ಣ ಮತ್ತು ಕುಂತಿ ಇಬ್ಬರೂ ಅವನನ್ನು ಪಾಂಡವರ ಪಕ್ಷಕ್ಕೆ ಕರೆಯನು ಬಂದರು. ಆದರೆ ಕರ್ಣ, ನನ್ನನ್ನು ಸಾಕಿ ಸಲಹಿದವರು, ನನಗೆ ಗೌರವ ನೀಡಿದವರು ಕಷ್ಟದಲ್ಲಿದ್ದಾಗ ನಾನು ರಾಜ್ಯಕ್ಕಾಗಿ ಪಕ್ಷ ಬದಲಾಯಿಸುವುದಿಲ್ಲ ಎಂದು ನಿರಾಕರಿಸಿದ. ತನ್ನನ್ನು ಕೊಲ್ಲಲು ಸಂಚು ಹೂದಿದ್ದ ಇಂದ್ರನಿಗೆ ತನ್ನ ಪ್ರಾಣರಕ್ಷಕವಾಗಿದ್ದ ಕವಚ ಮತ್ತು ಕುಂಡಲಗಳನ್ನು ದಾನವಾಗಿ ನೀಡಿದ ಮಹಾನುಭಾವ ಆತ. ತನ್ನ ಸಾವಿನ ಹಾದಿಯನ್ನು ತಾನೇ ಸುಗಮಗೊಳಿಸಿಕೊಂಡ ವಿಚಿತ್ರ ವೀರ ಈತ. ಕುರುಕ್ಷೇತ್ರದ ಆ ಅಂತಿಮ ಕ್ಷಣ. ರಣರಂಗದಲ್ಲಿ ಅರ್ಜುನನ ಎದುರು ನಿಂತಾಗ ಕರ್ಣನ ಶೌರ್ಯ ಆಕಾಶದಂತಿತ್ತು. ಆದರೆ ವಿಧಿ ತನ್ನ ಆಟ ಶುರುಮಾಡಿತು. ಭೂದೇವಿಯ ಶಾಪದಂತೆ ರಥದ ಚಕ್ರ ಮಣ್ಣಿನಲ್ಲಿ ಹೂತುಹೋಯಿತು. ಪರಶುರಾಮರ ಶಾಪದಂತೆ ವಿದ್ಯೆ ನೆನಪಿಗೆ ಬರಲಿಲ್ಲ. ಶಸ್ತ್ರವಿಲ್ಲದೆ ರಥದ ಚಕ್ರವನ್ನು ಎತ್ತಲು ಪ್ರಯತ್ನಿಸುತ್ತಿದ್ದ ಆ ಅಸಹಾಯಕ ಸ್ಥಿತಿಯಲ್ಲಿ ಕೃಷ್ಣನ ಆಜ್ಞೆಯಂತೆ ಅರ್ಜುನ ಅಂಜಲಿಕಾ ಬಾಣವನ್ನು ಬಿಟ್ಟನು. ಸೂರ್ಯಪುತ್ರ ರವಿಯ ಮಡಿಲಿಗೆ ಮರಳಿದನು. ಕರ್ಣ ಸತ್ತಾಗ ಕೇವಲ ಒಬ್ಬ ಯೋಧ ಸಾಯಲಿಲ್ಲ, ಬದಲಾಗಿ ಅಪ್ರತಿಮ ತ್ಯಾಗ, ಅಚಲ ಸ್ನೇಹ ಮತ್ತು ಹಣೆಬರಹದ ವಿರುದ್ಧ ಹೋರಾಡಿದ ಒಬ್ಬ ಮಹಾನ್ ಚೇತನ ಮಣ್ಣಾಯಿತು. ಜಗತ್ತು ಅವನನ್ನು ಗೆದ್ದವರ ಸಾಲಿನಲ್ಲಿ ಗುರುತಿಸದೇ ಇರಬಹುದು, ಆದರೆ ಸೋತವರಲ್ಲಿ ಅವನಿಗಿಂತ ದೊಡ್ಡವನು ಮತ್ತೊಬ್ಬನಿಲ್ಲ.